सप्ताश्वरतमारूढं प्रचण्डं कश्यपात्मजं श्वेतपद्मधरं देवं तं सूर्यं प्रणमाम्यहं तं सूर्यं प्रणमाम्यहम्। ಹರಿಯಲಾರದ ಗೋರಸಂ ದೇಹದಾಭಿಯೊಳ್ ಮುಳುಗಿದೆ, ಹರಿಯಲಾರದ ಗೋರಸಂ ದೇಹದಾಭಿಯೊಳ್ ಮುಳುಗಿದೆ, ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿನು ಭಾಸ್ಕರ, ಹರಿಯಲಾರದ ಘೋರ ಸಂದೇಹ ಭಾಸ್ಕರ. ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿ ಹೆಣೊಂದೆ ತಾಪದಿ ಭಾಸ್ಕರ. ಬಂಧು ಬಾಂಧವರೆಂಬ ಪಾಶಕ್ಕೆ ಇಂದು ಸಿಲುಕಿ ಹೆಣೊಂದೆ ತಾಪದಿ ನೀಗಿಸೋ ಶೋಧನೆಯ ಗೈಯದೆ ಸೋದನೆಯ ಗೈಯದೆ ಶಾಂತಿ ನೀಡೋ ಶ್ಯಾಮಲಾಂಗ, ಶಾಂತಿ ನೀಡೋ ಶ್ಯಾಮಲಾಂಗ, ಹರಿಯಲಾರದ ಘೋರಸಂ ದೇಹದಾಭಿಯೊಳ್ ಮುಳುಗಿದೆ, ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿನು ಭಾಸ್ಕರ, ಹರಿಯಲಾರದ ಘೋರ ಸಂದೇಹ ಭಾಸ್ಕರ ಭಾಸ್ಕರ ಭಾಸ್ಕರ. ಕರ್ಣ, ಯಾರು? ಯಾರದು? ನನ್ನ ಏಕಾಗ್ರತೆಯನ್ನು ಭಂಗಪಡಿಸಿದ ನೀನು ಯಾರು ತಾಯಿ? ನೀನು ಸರ್ವ ಸಾಕ್ಷಿಯಾಗಿ ಪೂಜಿಸುತ್ತಿರುವ ಸೂರ್ಯದೇವನ ಅಚ್ಚುವಂತ ಪ್ರಭೆಯನ್ನು ಮೊದಲು ತೋರಿದ ಸ್ತ್ರೀಯಳು ನಾನು. ಈ ನಿರ್ಭಾಗ್ಯಗಳನ್ನು ಕುಂತಿ ಎನ್ನುವರು. ಕುಂತಿ ಅಮ್ಮ, ನನ್ನ ಹಡೆದ ಮಾತೆ ಅಮ್ಮ, ನಿನ್ನನ್ನು ಕಂಡ ಇದೇ ಸುದಿನ ಇದೋ ತಾಯಿ ನಮಸ್ಕರಿಸುವೆ. ಬಹುದಿನದ ಬಯಕೆ ಫಲಿಸಿತಮ್ಮ, ಅಮ್ಮ ಅಮ್ಮ
ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ ತೋರಿದೆ ವರನ ಪೊರೆದೆ ಮಾ, ಕರುಣೆಯ ತೋರಿದೆ ವರನ ಪೊರೆದೆ, ಎಂದಿಗೆ ಈ ಋಣವ ತೀರಿಸಲೇನಾ, ಎಂದಿಗೆ ಈ ಋಣವ ತೀರಿಸಲೇನಾ. ಧರಿಸಿದ ಮರುಕ್ಷಣವೇ ಜಲಗಸದೆ ಎಂದೆ, ಅಮ್ಮ ಜನನಿ ಧರಿಸಿದ ಮರುಕ್ಷಣವೇ ಜಲಗಸದೆ ಎಂದೆ, ಧರಿಸಿದ ಮರುಕ್ಷಣವೇ ಜಲಗಸದೆ ಎಂದೆ. ಮಗುವಮ್ಮ ನಾನಾಗ ಏನೊಂದು ಮಗುವಮ್ಮ ನಾನಾಗ ಏನೊಂದನು ಹರಿಯೇ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ನಾ ಮಾಡಿದ ಅಪರಾಧ ಏನದು ತಾಯಿ, ಅಮ್ಮ ನಾ ಮಾಡಿದ ಅಪರಾಧ ಏನದು ತಾಯಿ, ಮಗನೆಂಬ ಮಮಕಾರ ಹೇಗಿಲ್ಲ ತಾಯಿ, ಅಮ್ಮ ಜನನಿ ಮಗನೆಂಬ ಮಮಕಾರ ಬೇಕಿಲ್ಲ ತಾಯಿ, ಹೈವರ ಮಾತ ನಿನಗೆ ಹೋದೆ ಕೊರತೆ, ಹೈವರ ಮಾತ ನಿನಗೆ ಹೋದೆ ಕೊರತೆ, ಬಹುದಿನದ ಬಯಕೆ ಫಲಿಸಿತಮ್ಮ, ಬಯಸಿದ ದರುಶನವು ಫಲಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ, ಫಲಿಸಿತಮ್ಮ. ಕೀರ್ತಿಶೀಲನಾಗು ಮಗನೇ, ಕೀರ್ತಿಶೀಲನಾಗು. ಅಮ್ಮ ಅಮ್ಮ, ನಾನು ಹುಟ್ಟಿದ ಕೂಡಲೇ ಆ ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಂತಹ ಅಪರಾಧವೇನು ತಾಯಿ? ಅಯ್ಯೋ, ಈ ಪಾಪಿಯ ದೇಹವನ್ನು ಅಲ್ಲಿನ ಜಲಚರಗಳೂ ಕೂಡ ತಿನ್ನದೆ ಬಿಟ್ಟವಲ್ಲ ಅಮ್ಮ. ಕಾಡಿನಲ್ಲಿರುವ ಕ್ರೂರ ಮೃಗಗಳು ತನ್ನ ಮರಿಗಳನ್ನು ಎಷ್ಟೋ ಮಮತೆಯಿಂದ ಸಾಕಿಸಲು, ಹೀಗಿರುವಾಗ ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ದೂರಿ ಬಿಟ್ಟಿದ್ದಾಗ ಇದೆಲ್ಲವನ್ನು ನಿನ್ನದೊಂದೇ ಒಂದು ಮಾತಿನಿಂದ ಬಗೆಹರಿಸಬಹುದಾಯಿತು. ಏಕೆಂಬ ಸುಮ್ಮನಾದೆ, ಏಕೆ ಸುಮ್ಮನಾದೆ? ಹೋಗಲಿ ಬಿಡು, ನೀನು ನನ್ನ ಹೆತ್ತ ತಾಯಿ, ದೈವಕ್ಕೆ ಸಮಾನವು. ನಿನ್ನನ್ನು ದೂಷಿಸಿದರೆ ನಾನು ಪರಮ ಪಾಪಿಯಾಗುವೆ. ಅಮ್ಮ, ಇಷ್ಟು ದಿನಗಳ ಮೇಲಾದರೂ ಮಗನಿನ ತುಪ್ಪ ಬಂದಿತ್ತಲ್ಲ, ಕರುಣೆಯ ತೋರಿದೆಯಲ್ಲ, ಈ ನಿನ್ನ ಉಪಕಾರದ ಭಾರವನ್ನು ನಾನು ಹೇಗೆ ತಿಳಿಸಲಿ ತಾಯಿ?
ಮುನಿ ಮಂತ್ರದಿ ಅಡೆದೆನು ನಿನ್ನ ಮಂತ್ರದಿ ಅಡೆದೆನು ನಿನ್ನ ಶೋಕಪವಾರಕ್ಕೆ ನದಿಯಲೆಸೆದೆನು. ನೀನೀಗೆ ಮಾತನಾಡಬೇಡ. ಮೊದಲೇ ಇನ್ನೊಂದು ಬೆಂದಿರುವ ಈ ನನ್ನ ಮನಸ್ಸಿಗೆ ಈ ನಿನ್ನ ಮಾತುಗಳು ಶೋಲದಂತೆ ಹಿರಿಯುತ್ತಿರುವವು. ನೀ ಬಾಲ್ಯದಿಂದ ಪಟ್ಟ ಕಷ್ಟ ಅಪಮಾನಗಳಿಗೆಲ್ಲ ನಾನೇ ಕಾರಣಳು. ಈ ನಿನ್ನ ನಿರ್ಭಾಗ್ಯ ತಾಯಿಯನ್ನು ಕ್ಷಮಿಸು ಕಂದ. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಯಸ್ಕರವಲ್ಲ. ನಾನು ಹತಭಾಗ್ಯ. ನನ್ನ ಕರ್ಮಕ್ಕೆ ನೀನೇನು ಮಾಡಬಲ್ಲೆ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಂತಹ ಪುಣ್ಯ ಈ ಪಾಪಿಗೆಲ್ಲಿಂದ ಬರಬೇಕು ತಾಯಿ. ಕಂದ, ಆದದ್ದು ಆಗಿ ಹೋಯಿತು ಮಗನೇ. ಆ ಕೌರವರೊಡನೆ ಸೇರಬೇಡ, ನೀ ಪಾಂಡವರೊಡನೆ ಸೇರಿಕೋ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ, ಮಾಡಲಾರೆ. ಹಾಗಲ್ಲ ಕಂದ, ಎತ್ತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಪಾಂಡವರ ಮೇಲೆ ವೈರವನ್ನು ಕಳೆ, ಸೌಭದ್ರ ದಾನವನ್ನು ಮಾಡು ಕಂದ. ಅಮ್ಮ, ನೀನು ವೀರಮಾತೆ, ನೀನೇ ಹೇಳು. ಪರದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಲ್ಪಡಬೇಕಾಗಿರುವಾಗ, ಇಂತಹ ಸನ್ನಿವೇಶದಲ್ಲಿ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ನಾನು ಆತನನ್ನು ತೊರೆದರೆ ಅದು ಕೊಲೆ ಪಾತಕಿಗಿಂತಲೂ ಕೀಳಾಗಿರುವುದಿಲ್ಲವೇ ತಾಯಿ? ಇದರಿಂದ ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದಿಹರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣನಿಂತಹ ನೀಚನಿಂದು ಎಲ್ಲೆಲ್ಲಿಯೂ ಅಪಕೀರ್ತಿಯಿಂದ ಶಪಿಸರೇ ತಾಯಿ. ಇಂತಹ ಸನ್ನಿವೇಶದಲ್ಲಿ ವೀರ ಮಾತೆಯಾದ ನೀನೇ ನನಗೆ ಹಿತಬೋಧೆಯನ್ನು ಮಾಡುತ್ತಾಯಿ. ಈ ನಿನ್ನ ಮಾತು ನಿಶ್ಚಯ. ಎಷ್ಟೇ ಆಗಲಿ ಪಾಂಡವರು ನಿನ್ನ ಬೆನ್ನ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸೇರಿ ರಾಜ್ಯ ಭಾರ ಮಾಡೋದನ್ನು ನಾನು ಕಣ್ತುಂಬ ಕಂಡು ಸಂತೋಷ ಪಡಬೇಕಲ್ಲವೇ? ನಾ ಸಂತೋಷ ಪಡಬೇಕಲ್ಲವೇ? ಅಮ್ಮ, ಇದುವರೆಗೂ ಸಹೋದರರೆಂಬ ಭಾವನೆಯೇ ನನ್ನಲ್ಲಿರಲಿಲ್ಲ. ನೀನು ಹೆಣೆಯತನಲ್ಲಿ ನಿಷ್ಕರ್ಣೆಯಿಂದ ಬೆಳೆಸಿದ ಸೊಸೆಯು ಪೋಷಿಸುವರಲ್ಲದೆ ಹೊಣೆಗೆ ಹೋಗಿರು. ಅಮ್ಮ, ಮತ್ತೆ ಚಿಗುರುವುದೇ ತಾಯಿ. ಅಮ್ಮ, ನೀನೇಕೆ ವ್ಯಥ ಬಿಡುವೆ? ಪಾಂಡವರ ಪ್ರಾಣವೇ ತನ್ನ ಪ್ರಾಣವೆಂದು ಶ್ರೀಕೃಷ್ಣ ಪರಮಾತ್ಮನೇ ಹೇಳಿರಬೇಕಾದರೆ ಆ ಪಾಂಡವರ ಪ್ರಾಣಕ್ಕೆ ಭಯವಿಲ್ಲಿಂದ ಬರಬೇಕು ತಾಯಿ. ಈ ನಿನ್ನ ಚಿಂತೆಯನ್ನು ಬಿಡು. ಚಿಂತಿಸದೆ ಅದೇಗಿರಲಿ. ದುರ್ಯೋಧನನು ಲೋಕೈಕ ವೀರನಾದ ನೀನು ಪಾಂಡವರ ಮೇಲೆ ದ್ವೇಷ ಸಮರಗಳನ್ನೇ ಸಾಧಿಸುತ್ತಿರುವಾಗ ನಾ ಚಿಂತಿಸದೆ ಅದೇಗಿರಲಿ ಕಂದ. ಹೋಗಲಿ, ನಾಳಿನ ಯುದ್ಧ ರಂಗದಿಂದ ನೀ ಪರಾನ್ಮುಖನಾಗು. ಅಮ್ಮ,
ಎಂತಹ ಈ ಕರ್ಣನು ಅಂತಹ ನೀಚನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅಮ್ಮ, ಆತನಿಗೆ ನನ್ನ ಮೇಲಿರುವ ಪ್ರೀತಿ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ. ಈ ಪ್ರಪಂಚವೆಲ್ಲವೂ ನನ್ನನ್ನು ಸೂತ ನೀಚ ಹೀನ ಕುಲದವನೆಂದು ದೂರಿ ಬಿಟ್ಟಿದ್ದಾಗ ನನ್ನನ್ನು ಕರೆದೊಯ್ದು ಕುಲಹೀನನನ್ನು ಉದ್ಧಾರ ಮಾಡಿ ಅಂಗರಾಜಕ್ಕೆ ಅಧಿಪತಿಯನ್ನಾಗಿ ಮಾಡದವನಲ್ಲವೇ? ತನ್ನ ಪ್ರಾಣದ ಪ್ರಾಣದಂತೆ ಹೃದಯದ ಸಗನಂತೆ ನನ್ನನ್ನೇ ನಂಬಿ ಹುದ್ದವನ್ನು ಉಳಿಯುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಲ್ಪಡಬೇಕಾಗಿರುವಾಗ, ಇಂತಹ ಸನ್ನಿವೇಶದಲ್ಲಿ ನಾನು ಆತನನ್ನು ತೊರೆದರೆ ಅದು ಧರ್ಮವೆಸುವುದೇ ತಾಯಿ? ಸರ್ವದಾ ಆಗಲಾರದು. ಖಂಡಿತವಾಗಿಯೂ ಈ ಯುದ್ಧದಲ್ಲಿ ನಾನು ಪರಮಕನಾಗಲಾರೆ ತಾಯಿ. ಹೋಗಲಿ, ನಾಳಿನ ಯುದ್ಧನ ರಂಗದಲ್ಲಿ ಪಾಂಡವರು ಯಾರಾದರೂ ನಿನ್ನ ಕೈಗೆ ಸಿಲುಕಿದರೆ ನೀ ಅವರನ್ನು ಕೊಲ್ಲಬೇಡ, ನೀ ಅವರನ್ನು ಕೊಲ್ಲಬೇಡ. ಆಗಬಹುದು ತಾಯಿ, ಆಗಬಹುದು. ಆದರೆ ಯಾರನ್ನಾದರೂ ಬೇಕಾದರೂ ಉಳಿಸುವುದು. ಯಾರಿಂದ ಪರಮ ವೈರಿಯಾದ ಅರ್ಜುನನನ್ನು ಮಾತ್ರ ಅರ್ಜುನನ ಮೇಲೆ ನಿನಗಿಷ್ಟು ಕೋಪ ಬೇಕಯ್ಯ? ಹೌದು ತಾಯಿ, ಹೌದು. ಆತನೊಡನೆ ಯುದ್ಧ ಮಾಡುವುದನ್ನು ನನ್ನ ಸ್ವಾಮಿಯು ನೋಡಿ ಸಂತೋಷಪಟ್ಟರೆ ಆಗ ನನ್ನ ಜನ್ಮ ಸಾರ್ಥಕವಾಗುವುದು. ಅಮ್ಮ, ಈ ಪ್ರಪಂಚದಲ್ಲಿ ಈ ಪ್ರಪಂಚದಲ್ಲಿ ನಮ್ಮ ಇಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಳಾವಕಾಶವಿರುವುದು. ಅರ್ಜುನನಿಂದ ನಾನೇ ಮೃತಪಟ್ಟರು, ನನ್ನಿಂದ ಅರ್ಜುನನೇ ಮೃತಪಟ್ಟರು. ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು ತಾಯಿ. ಈ ನಿನ್ನ ಚಿಂತೆಯನ್ನು ಬಿಡು. ಹೋಗಲಿ ಬಿಡು ಮಗನೇ, ನಿನ್ನ ನೆಚ್ಚಿಗೆ ತೊಂದರೆಗೆ ನಾ ಗುರಿಪಡಿಸಲಾರೆ. ಆದರೆ ಕೊನೆಯದಾಗಿ ನನ್ನದೊಂದು ಮಾತಿರುವುದು, ಅದನ್ನಾದರೂ ನಡೆಸಿಕೊಡಲಯ್ಯ. ಕೇಳು ತಾಯಿ, ಕೇಳು. ಹೆತ್ತ ತಾಯಿಯ ಮಾತನ್ನು ನಡೆಸಿಕೊಡಲಾರದ ಕಡು ಪಾಪಿ ಈ ಕರ್ಣನೆಂದು ಭಾವಿಸಿದೆಯಾ ತಾಯಿ? ಖಂಡಿತವಾಗಿಯೂ ಹೇಳುವೆನು, ಕೇಳು. ಮರುದುದ ನಡೆಸಲಾರದ ಕಡುಕೂಳರೆ ಈ ಕರ್ಣ ಸೂರ್ಯ ತನುಂಜ ಅಮ್ಮ. ಬಿಡು ಬಿಡು ಮಾತೆಯ ಚಿಂತೆಯನು, ನೀ ಬಿಡು ಬಿಡು ಮಾತೆಯ ಚಿಂತೆಯನು ನಡೆಸುವನು ನಾಳೆ ಧರ್ಮದ ಜನನಿ. ಅಮ್ಮ,
ಅಷ್ಟ ದಿಕ್ಪಾಲಕರೇ, ಮನುಮುನಿಗಳೇ, ಸೂರ್ಯ ಚಂದ್ರಾದಿಗಳೇ, ಆ ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು. ಶ್ರೀಕೃಷ್ಣ ಪರಮಾತ್ಮನು ನನ್ನ ಜನ್ಮದ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯದ ಸ್ಥೈರ್ಯವನ್ನೇ ಕಿತ್ತುಕೊಂಡನು. ಈಗ ನನ್ನ ಹೆತ್ತ ತಾಯಿಯು ತೊಟ್ಟ ಬಾಣವನ್ನು ಪುನಃ ತೊಡಬೇಡವೆಂದು ವಾಗ್ವಾನ ಪಡೆದಲು. ಇರಲಿ, ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಯಾಗಿಯೇ ಮರೆಯಬೇಕು. ಉಳಿದಿದ್ದು ದೈವವಿಚ್ಛೆ. ಅಮ್ಮ, ಕಂದ, ನೀನಿನ್ನು ಹೋಗಿ ಬಾ ತಾಯಿ. ಈ ನಿನ್ನ ಮಾತಿನಲ್ಲಿ ಯಾವ ಸಂದೇಹವೂ ಇಲ್ಲವಲ್ಲ? ಅಮ್ಮ, ಕಂದ, ಅಮ್ಮ, ಮಗನೇ, ಕರೆದಿರ ಕರೆಯ ಕಂದ. ಹೌದು ತಾಯಿ, ಹೌದು. ಹೇಗೆ ಮಗನೇ? ಹೆತ್ತ ತಾಯಿಯ ಪ್ರಥಮ ದರ್ಶನವೇನೋ ಇಂದಾಯಿತು. ಪುನಃ ನಿನ್ನನ್ನು ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ. ಕಡೆಯದಾಗಿ ನನದೊಂದು ಮಾತನ್ನು ನಡೆಸಿಕೊಡಬೇಕೆಂದು ನಿನ್ನ ಹಡಿದಾವರಿಯಲ್ಲಿ ಬೇಡಿಕೊಳ್ಳುವೆನು ತಾಯಿ, ಬೇಡಿಕೊಳ್ಳುವೆನು. ನಿನ್ನದೊಂದು ಮಾತೆ ಅದೇನೆಂಬುದನ್ನು ತಿಳಿಸು ಮಗನೇ. ಅಮ್ಮ, ಈ ಯುದ್ಧವು ಮುಗಿಯುವ ತನಕ ನಿನ್ನ ಮಗನೆಂಬ ವಿಚಾರವು ಯಾರಲ್ಲಿಯೂ ಹೇಳಬೇಡ ತಾಯಿ. ದೈವವಶಾತ್ ಈ ಯುದ್ಧದಲ್ಲಿ ನಾನೊಂದು ವೇಳೆ ಮೃತಪಟ್ಟರೆ ಸತ್ಯಸಂಧನಾದ ಧರ್ಮರಾಯನ ಕೈಯಿಂದಲೇ ನನ್ನ ಉತ್ತರ ಕ್ರಿಯಾದಿಗಳನ್ನು ನಡೆಸಿಕೊಡಬೇಕೆಂದು ನಿನ್ನ ಹರಿದಾವರಿ ಬೇಡಿಕೊಳ್ಳುವೆ ತಾಯಿ, ಬೇಡಿಕೊಳ್ಳುವೆನು. ಅಮ್ಮ, ಅಮ್ಮ, ಧೈರ್ಯವೇ ಇಂತಹ ಸಂಕಟ ನಾಶಗಳಿಂದ ಉಳಿಯುವ ಸಾಮ್ರಾಜ್ಯವಾದರೆ ಇಂತಹ ಸಾಮ್ರಾಜ್ಯವೇ ಇಲ್ಲದೆ ಹೋಗಲಿ, ಇಂತಹ ಸಾಮ್ರಾಜ್ಯವೇ ಇಲ್ಲದೆ ಹೋಗಲಿ. ಈ ಪ್ರಪಂಚದಲ್ಲಿ ದೈವಾನುಕೂಲ ಇಲ್ಲದವನು ಬದುಕಿದ್ದರೂ ವ್ಯರ್ಥ. ಇರಲಿ, ದೈವ ಪ್ರಪಂಚ ಎಲ್ಲವೂ ಸಂಚು ಮಾಡುತ್ತಿರುವುದು. ಮಾಡಲಿ, ಪೌರುಷ ಬರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಉಳಿದಿದ್ದು ದೈವ ವಿಜಯ ವಿಧಿ. ಈ ನಿನ್ನ ಲೀಲೆಯು ಅಗಣಿತವಾದದ್ದು. ಅರಿತವರ ವಿಧಿ ನಿನ್ನ ಲೀಲೆಯ ತಿಳಿದವರ ಅರಿತವರ್ಯಾರ ವಿಧಿ ನಿನ್ನ ಲೀಲೆಯ ತಿಳಿದವರ್ಯಾರು ಹರೋ ದೇವ ಅರಿಯಲ ಸಾಧ್ಯವೋ ವಿಧಿ. ಮಾನವನಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಮಾನವನಾಗಿ ಜನಿಸಿರುವವರು ಯಾರಾದರೂ ಸುಖಿಯಾಗಿ ಹರೇ. ಭೋಗವಿದ್ದರು ಸರೇ ಹರಿ ಕೃಷ್ಣ ಹರೇ ಭೋಗವಿದ್ದರು
ಪರಿಯ ವಿಜಯ ವಿಜಯ ಮಹಾಭೀಕರ ಜಯ ಧ್ವನಿ ಬರ ಮಹಾಭೀಕರ ಜಯ ಧ್ವನಿ ಬರ ಸಹಸ್ರ ಪ್ರಮಾಣ ಭಯಂಕರ ಸಹಸ್ರ ಪ್ರಮಾಣ ಭಯಂಕರ ಮಹಾರಥ ಕವಕು ಮದಾಸಿ ಮರೆಯುತ್ತ ಮಹಾರಥಿ ಕವಕು ಮದಾಸಿ ಮರೆಯುತ್ತ ಮಹತ್ಕಾರಿ ಪಟಕ ಮಕ್ಕಳ ಪರಿಚಯ ವಿಜಯ ಚವದೊಳಿ ಮೆರವಿ ರಣಭೂಮಿಯ ಪರಿಯ ವಿಜಯ ವಿಜಯ ಹೋರತರ ದುರಿತವೈ ಸಮರವೋ ಎದುವರ ಮಹಾಘೋರತರ ದುರಿತವೈ ಸಮರವೋ ಎದುವರ ಮಹಾಘೋರತರ ದುರಿತವೈ ಸಮರವೋ ಎದುವರ ಬಹಿಯ ಸುಖ ಕಳಿಸಿ ಒದಿಸಿದರರ ಬಹಿಯ ಸುಖ ಕಳಿಸಿ ಒದಿಸಿದರರ ಮಹಾಪಾಪವಿದು ವಿಷಮ ಸಂಕಟವೇ ಮಹಾಘೋರತರ ದುರಿತವೇ ಸಮರವೋ ಎದುವರ ಅಹಿತನಿವ ರೈತರು ಸಮತರ ಗಗನ ಸಹಿತವೇ ಮುದಿತ ಅಹಿತನಿವ ರೈತರು ಸಮತರ ಗಗನ ಸಹಿತವೇ ಮುದಿತ ಅಹಿನಿಲ ಸಿಗುಣದ ಹಿನಿಕಿಲ ಅಹಿನಿಲ ಸಿಗುಣ ಚಂದ ಹಿನಿಕಿಲ ಗುರುಮರಿದ ಗುರು ವಿಜಯ ವಿಜಯ ಜವದೊಳಿಗೆ ದಯ ಮೆರವಿ ನನ್ನ ಭೂಮಿಯ ಪರಿಯ ವಿಜಯ ವಿಜಯ ವಾಸುದೇವ, ಇಂಥ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು, ಅಂಧಕಾರವು ಅರಿಯಿತು. ದೇವ, ನಿನ್ನ ವಿಶ್ವರೂಪವನ್ನು ತೋರಿಸಿ ದಾನ ಮಾಡುವ ತಂದೆ. ತಥಾಸ್ತು ಪಾರ್ಥ. ನೋಡಿದೆಯ ಮೋಹದ ರಚನೆಯ ನೋಡಿದೆಯ ನೋಡಿದೆಯ ಮೋಹದ ರಚನೆಯ ನೋಡಿದೆಯ ಹರಿನರರಿ ಇಲ್ಲದ ಸಮಯದೇ ಭೀಮಸೇನ, 10 ದಿನಗಳ ಘೋರ ಯುದ್ಧದ ಭೀಷ್ಮನು ಪರಾಜಿತನಾದನು. ಇಂದು ನಮ್ಮ ವಿಜಯ ಸೂರ್ಯನ ಉದಯನಾದನೆಂದು ನಾನು ಭಾವಿಸಿದ್ದು. ಆದರೆ ದ್ರೋಣನ ಚಕ್ರವೇ ನೋಡಿ ನನ್ನ ಆಸೆಗಳೆಲ್ಲ ಭಂಗವಾಯಿತು. ವ್ಯೂಹದ ಮಹಾದ್ವಾರದಲ್ಲಿ ಸ್ವತಃ ದ್ರೋಣೆ ಧನುರ್ಧಾರಿಯಾಗಿ ನಿಂತಿರುವನು. ಅವನನ್ನು ಜಯಿಸಿ ವ್ಯೂಹವನ್ನು ಭೇದಿಸುವುದು ಯಾರಿಗೂ ಸಾಧ್ಯವಿಲ್ಲ. ನಿನ್ನೆಯ ದಿನ ನಾವು ಪ್ರಯತ್ನಿಸಿ ನಿರಾಸನಾಗಿ ನಿಂತಿದ್ದೆನು. ಭೀಮಸೇನ, ಕೃಷ್ಣಾರ್ಜುನರು ಇದ್ದಿದ್ದರೆ ಚೆನ್ನಾಗಿರ್ತದ್ದು. ಅರ್ಜುನನು ವ್ಯೂಹವೇದ ಪದ್ಧತಿಯನ್ನು ಚೆನ್ನಾಗಿ ಅರಿತಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿಯ ಮತ್ತೊಂದು ಭಾಗದಲ್ಲಿ ಸಂಸಕ್ತಗಳೊಡನೆ ಕಾದಾಡುತ್ತಿರುವರು. ಅವರು ಬೇಗ ಹಿಂದಿರುವ ಸಂಭವವಿಲ್ಲ ಪ್ರಜ, ಹಿಂದಿರುವ ಸಂಭವವಿಲ್ಲ. ಭೀಮಸೇನ, ಹಾಗಾದರೆ ನಿನಗೆ ಉಪಾಯವೇನು? ಜಾಗ್ರತೆಯಾಗಿ
ಇದಕ್ಕೊಂದು ಉಪಾಯವನ್ನು ಕಲ್ಪಿಸಲೇಬೇಕು. ಇಲ್ಲವೇ ಪರಾಜಯ ಖಂಡಿತ. ಪರಾಜಯ ಪರಾಜಯ ಪರಾಜಯ. ಇದರ ತರದಲ್ಲಿ ಕಾರಿ ಬೆಳೆಯುವೆ. ಇದರ ತರದಲ್ಲಿ ಕಾರಿ ಬೆಳೆಯುವೆ. ಇದರ ತರದಲ್ಲಿ ಕಾರಿ ದೊಡ್ಡಪ್ಪ, ಎಂತಹ ಮಾತು ದೊಡ್ಡಪ್ಪ. ನಿನ್ನ ಕೈಯಲ್ಲಿ ಗದೆ ಇರುವಾಗ ನನ್ನ ಪೂಜ್ಯ ತಂದೆಯ ಕಪಿತ್ತರವು ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಪದವಿ ಈಗ ಬದಲಿರುವಂತ ಆತ್ಮತ್ತಾದರ ದೊಡ್ಡಪ್ಪ. ಜ್ಯೇಷ್ಠ ಪಿತಾ ಕುಮಾರ ಅಭಿಮನ್ಯು ದ್ರೋಣನ ಚಕ್ರವನ್ನು ಭೇದಿಸಬೇಕಾಗಿರೋದು. ಆದರೆ ಆ ಶಕ್ತಿಯು ನಮ್ಮಲ್ಲಿಲ್ಲ. ಕೌರವ ಯೋಧರ ಬಾಣ ಪರಂಪರೆಗಳಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ದೊಡ್ಡಪ್ಪ, ಚಿಂತೆಯನ್ನು ಚಿಂತೆಯನ್ನು ಬಿಡ ಚಿಂತೆಯನ್ನು ಕೊಡನೆ ಅಭಯ. ಹಿಡಿದು ದೋಣನ ಕಡಿದು ಪಾಪನ ದಯವಂದಿರಲೇ ಜನೇ ತಾನೇ ಬರಲೇ ಪಾಪನ ದಯವಂದಿರಲೇ ಜನೇ ತಾನೇ ಕುಂದರಲೇ ಯುದ್ಧವ ಬೈದು ಅಭಯ. ಎಂತಹ ಇದಕ್ಕೋಸ್ಕರ ಇಷ್ಟೊಂದು ಚಿಂತೆ ಏಕೆ ಜ್ಯೇಷ್ಠ ಪಿತಾ? ನಾನು ಆ ವ್ಯೂಹವನ್ನು ಗೆದ್ದು ಅದಕ್ಕನುಮತಿ ಕೇಳುವುದಕ್ಕಾಗಿ ನಾನಿಲ್ಲಿಗೆ ಬಂದಿದ್ದು. ಬಾಬು ಅಭಿಮಾನ್ಯು, ಬಾಬು ಗೌರವ ಸ್ವರೂಪನು. ಕುಮಾರ, ನಿನ್ನ ಉತ್ಸಾಹವನ್ನು ಅಭಿನಯಿಸುನು. ಆದರೆ ಈ ಅಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸುವುದು ಲೋಕಾಭೀತಿ ಎನಿಸುವುದು. ದೊಡ್ಡಪ್ಪ, ಅವರು ಚಿಕ್ಕವರೆಂದು ಈ ರೀತಿ ಹೇಳುತ್ತಿರುವಲ್ಲ. ನಿಮ್ಮ ಕಣ್ಮುಂದಿರುವ ಪಾರ್ಥನ ದೇಹವು ಚಿಕ್ಕದಿರುವುದು, ಆದರೆ ಅದರಲ್ಲಿರುವ ಜೀವಜಾತಿಯು ಚಿಕ್ಕದಲ್ಲ. ಅದು ಶಾಸ್ತ್ರ ತೇಜ ಪ್ರಕಾಶದಿಂದ ಜಾಜ್ಯಲ್ಯಮಾನವಾಗಿ ಬೆಳಗುತ್ತದೆ. ಸಾಹಸ ಪ್ರಭಾವದ ಫಲಕದಿಂದ ಪ್ರತಿಬಿಂಬಿತವಾಗಿ ವಿಜೃಂಭಿಸುತ್ತದೆ. ತನ್ನ ಮಹಾಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ಅವಕಾಶ ಮಾಡಿಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ನನ್ನ ತಾಯಿಯಾದ ಸುಭದ್ರಾ ದೇವಿಯು ಆನಂದ ಭಾಷೆಗಳನ್ನು ಸುರಿಸಲಿ. ಯೋಗ್ಯಾನ ಸಾರುವುದರ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಶಾಸ್ತ್ರದ ನಿಯಮ. ಮರಣ ಕಂಜಿ ಪೇಡಿದ ಕಟ್ಟದಿಂದ ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕೊಳ್ಳುಕೊಳ್ಳಲ್ಲ. ನಾನು ತಾಯಿಯ ಗರ್ಭದಲ್ಲಿರುವಾಗಲೇ ಚಕ್ರವ್ಯೂಹವನ್ನು ಬೇಯಿಸುವ ಉಪಾಯವನ್ನು ತಿಳಿದನು. ಅದರ ಉಪಯೋಗಕ್ಕಾಗಿ ಈಗ ಅವಕಾಶ ದೊರೆತಿರುವುದು. ಅದನ್ನು ವ್ಯಕ್ತ ಮಾಡಬೇಡಿ. ನನಗೆ ಅನುಮತಿಯನ್ನು ಪಡಿ. ಆಗ ತಿಳಿದಿ ಪಾರ್ಥನ ಮಗನು ಪಾರ್ಥನಷ್ಟೇ ಪರಾಕ್ರಮಶಾಲಿ ಎಂಬುದನ್ನು. ಅಭಿಮಾನ್ಯುವಿನ ಮಾತನ್ನು ನಿರಾಕರಿಸಬೇಡಿ. ಅಭಿಮಾನ್ಯು ಧ್ಯಾನಿಸಿದೊಡನೆ ನಾವೆಲ್ಲರೂ ಒಳಕ್ಕೆ ನುಗ್ಗಿ ಅವನು ಭಿನ್ನ ಭಿನ್ನವಾಗಿ ಮಾಡುವೆವು. ಅನಿಶ್ಚಿತವಾಗಿ ಒಳಗೆ ಬಂದಿರುವ ಬಿಡುವುದು ಉಚಿತವಲ್ಲ, ಉಚಿತವಲ್ಲ. ಭೀಮಸೇನ,
ನಿನ್ನ ಇಷ್ಟದಂತಾಗಲಿ. ಈ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿಟ್ಟಿರುವೆ. ಈತನನ್ನು ರಣರಂಗದಲ್ಲಿ ಅಚ್ಚಳಿದೆ ಒಂದು ಕ್ಷಣವೂ ಬಿಟ್ಟು ಬರದು. ಧನಂಜಯನ ಪ್ರಾಣವನ್ನು ಅಚ್ಚಳಿದು ಪುನಃ ಅವನನ್ನೇ ಸೇರಲಿ. ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗಿಂದಿರುಗು. ದ್ರೋಣ, ಕುಮಾರ ಅಭಿಮನ್ಯು, ಹೋಗು, ಜಯಶಾಲಿಯಾಗು ಹಿಂದಿರುಗು. ದ್ರೋಣನ ಚಕ್ರವು ನಿನ್ನ ಪಾಲಿಗೆ ಪುಷ್ಪವ್ಯೂಹವಾಗಲಿ. ದೊಡ್ಡಪ್ಪ, ಜ್ಯೇಷ್ಠ ಪಿತ, ನಿಮ್ಮೆಲ್ಲರ ಆಶೀರ್ವಾದವು ನನ್ನನ್ನು ವಜ್ರ ಕವಚದಿಂದ ಕಾಪಾಡಿಕೊಳ್ಳಲು ಎಲ್ಲಿಯದು ಭಯ, ನಮಗೆಲ್ಲಿಯದು ಭಯ. ತುದಿನ ಓದಗಿದ್ದು ಬಲ ಬಲ, ಈ ತುದಿನ ಓದಗಿದ್ದು ಬಲ ಬಲ. ದೊಡ್ಡಪ್ಪ, ತುದಿನ ಓದಗಿದ್ದು ಬಲ ಬಲ, ಈ ತುದಿನ ಓದಗಿದ್ದು ಬಲ ಬಲ. ದೊಡ್ಡಪ್ಪ, ಬರದಿದೆ ಜೊತೆ ಹರುಷದಿಂದಲೇ ನಲಿಯಲ. ಬರದಿದೆ ಜೊತೆ ಹರುಷದಿಂದಲೇ ನಲಿಯಲ. ಅಡಿಯಲ್ಲಿ ಗಂಟೆ ಪಡಿ ಪಡಿ ಕೊಟ್ಟೆ, ಅಡಿಯಲ್ಲಿ ಗಂಟೆ ಪಡಿ ಪಡಿ ಕೊಟ್ಟೆ. ತುಂಡ ಮುಂಡಗಳ ಚಂದಾಡುವನ ತುದಿನ ಒದಗಿತು ಬಲಾತ್ಬಲ, ಈ ತುದಿನ ಒದಗಿತು ಬಲಾತ್ಬಲ.